ನಮಸ್ಕಾರ ವೀಕ್ಷಕರಿಗೆ, ನಿಮಗೆಲ್ಲ ಸುಸ್ವಾಗತ. ನಾವೀಗ ಒಂದು ಹೊಸ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಲಾಸ್ ವೇಗಾನಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಡ್ಯಾಮ್. ಇದಕ್ಕೆ ಹೂವರ್ ಡ್ಯಾಮ್ ಅಂತ ಹೇಳ್ತಾರೆ. 1 ಗಂಟೆ ಕಾಲ ಪ್ರಯಾಣ ಮಾಡಿದ್ರೆ ಅಲ್ಲಿ ಹೂವರ್ ಡ್ಯಾಮ್ ಸಿಗುತ್ತೆ. ಅದರ ಬಗ್ಗೆ ನಿಮಗೆ ಈಗ ತೋರಿಸ್ತೀವಿ, ತಿಳಿಸ್ಕೊಡ್ತೀವಿ. ಬನ್ನಿ ನೋಡೋಣ. ನೀರು ಪೈಯಾ ಬೆಳಿಗ್ಗೆ ಇವಾಗ ಈಗ ನಾವು ಹೂವರ್ ಡ್ಯಾಮ್ಗೆ ಬಂದಿದ್ದೀವಿ. ಮೇಲಿಂದ ಒಂದು ವ್ಯೂ ಕಾಣಿಸ್ತಾ ಇದೆ ನೋಡಿ. ನೀರು ಪೂರ್ತಿ ಕಮ್ಮಿಯಾಗಿದೆ. ಈಗ ಇದು ಪೂರ್ತಿ ತುಂಬಿ ಸುಮಾರು ವರ್ಷಗಳೇ ಆಗಿಬಿಟ್ಟಿದೆ ಈಗ ಮಳೆ ಇಲ್ಲದೇ. Ich habe schon zu Marc gesagt, er musste mal eine Collage machen mit Fotos von dem amerikanischen Essen und dem Michael, aber es gibt immer dieses Foto von dem Frühstück oder so. Ja. Aber es lässt nach. Ah ja. Schockmomente sind vorbei. Oder? Die Erwartung war auch nicht so. Aber es hat es irgendwie trotzdem noch übertroffen. Also ich hätte nicht erwartet, dass man in Hotels auch das komplette Geschirr einfach wegschmeißt. Ja. Also in Hotels. Ja. Das war geil. Gestern ನಮ್ಮೂರ ಕೆಮ್ಮಣ್ಣುಗುಂಡಿ ನೋಡ್ದಂಗೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕೆಮ್ಮಣ್ಣುಗುಂಡಿ ಅಂತ ಇದೆ, ಮೈನ್ಸ್ ಇದೆ. ಅಲ್ಲಿ ಐರನ್ ಮೈನ್ಸ್ ಇತ್ತು. ಅಲ್ಲಿ ಅಗದು ಬಿಟ್ಟ ಮೇಲೆ ಈ ಒಂದು ಕ್ಯಾನನ್ ಹೇಗೆ ಕಾಣಿಸುತ್ತೆ ಅಂದರೆ ಐರನ್ ಮೈನ್ಸ್ ಥರನೇ ಸೇಮ್ ಅದೇ ಥರ ನನಗೆ ಒಂದು ಇಲ್ಲಿ ಫೀಲ್ ಆಗ್ತಾ ಇದೆ. ಅದು ಲಾಸ್ ವೇಗಾಸ್ ಹತ್ರ ಇರೋದು ಹೂವರ್ ಡ್ಯಾಮ್ ಅನ್ನೋದು. ಹೂವರ್ ಡ್ಯಾಮ್ ಈಗ ನೋಡಿ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ನೋಡೋಣ.
ಈ ಡ್ಯಾಮ್ನ ಕೊಲೊರಡೋ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಎರಡೂ ರಾಜ್ಯಗಳ ಮಧ್ಯದಲ್ಲಿ ಒಂದು ಡ್ಯಾಮ್ ಬಂದಿದೆ. ಒಂದು ನೇವಡ, ಇನ್ನೊಂದು ಆರಿಜೋನಾ. ಈ ಡ್ಯಾಮು ಸರಿಸುಮಾರು 1936ರಲ್ಲಿ ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ಮೊದಲು ಬೋಲ್ಡರ್ ಡ್ಯಾಮ್ ಅಂತ ಹೆಸರಿಟ್ಟಿರ್ತಾರೆ. ತದನಂತರದಲ್ಲಿ US ಗೌರ್ಮೆಂಟು 1947ರ ಸಮಯದಲ್ಲಿ ಇದಕ್ಕೆ ಹೂವರ್ ಡ್ಯಾಮ್ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಈ ಡ್ಯಾಮ್ ಮೇಲೆ ನಾವು ಫ್ರೀಯಾಗಿ ಓಡಾಡ್ಬೋದು, ಯಾವುದೇ ಎಂಟ್ರಿ ಫೀ ಇರೋದಿಲ್ಲ. ಆದರೆ ವಿದ್ಯುತ್ ಜಲಾಗಾರಕ್ಕೆ ಕೆಳಗಡೆ ಹೋಗಬೇಕು ಅಂದರೆ ಅಲ್ಲಿ ಸಪ್ರೇಟಾಗಿ ಟಿಕೆಟ್ಗಳನ್ನ ತೊಗೊಂಡು ನಾವು ಹೋಗಬೇಕಾಗತ್ತೆ. ಅದಕ್ಕೆ ಲಿಫ್ಟ್ ಎಲ್ಲ ಇಟ್ಟಿರ್ತಾರೆ. ಈ ಕೊಲೊರಡೋ ನದಿ ಮಳೆ ಅಭಾವದಿಂದ ಇತ್ತೀಚಿನ ನದಿಗಳಲ್ಲಿ ಈ ಡ್ಯಾಮ್ಗೆ ನೀರು ಪರಿಪೂರ್ಣವಾಗಿ ತುಂಬಿಲ್ಲ. ಕೇವಲ 50ರಿಂದ 60% ಅಷ್ಟೇ ತುಂಬ್ತಾ ಇದೆಯಂತೆ. ಆದರೆ 1983 ಮತ್ತು 90ರಲ್ಲಿ ಸಂಪೂರ್ಣವಾಗಿ ತುಂಬಿತ್ತು ಅಂತ ನಮಗೆ ಇಲ್ಲಿಂದ ತಿಳಿಯಿತು. ಈ ಡ್ಯಾಮ್ನ ಎಲಿವೇಶನ್ 1220 ಫೀಟ್ ಅಷ್ಟು ಹೈಟ್ ಇದೆ. ಹಿಂಭಾಗದ ಹಿನ್ನೀರಿನ ಆಳ ಸುಮಾರು ಒಂದು 550 ಅಡಿಯಷ್ಟು ಇದೆ. ಒಂದು ಪೂರ್ತಿ ಡ್ಯಾಮ್ನ ನೋಡಿ ಎಲ್ಲ ಬರೋದಕ್ಕೆ ಸುಮಾರು 1 ಗಂಟೆ ಕಾಲಾವಕಾಶ ಸಾಕು. ಇದನ್ನು ನೋಡ್ಬೋದು. ಇದರ ನಂತರ ನಾವು ಇಲ್ಲಿಂದ ಮುಂದಕ್ಕೆ ನಾವು ಗ್ರ್ಯಾಂಡ್ ಕ್ಯಾನಿಯನ್ ವೆಬ್ ರಿಬ್ಗೆ ಹೋಗ್ತೀವಿ.
ನಾವೀಗ ಹೂವರ್ ಡ್ಯಾಮ್ನಿಂದ ಗ್ರ್ಯಾಂಡ್ ಕ್ಯಾನಿಯನ್ ವೆಬ್ ಬ್ರಿಮ್ಗೆ ಹೋಗ್ತಾ ಇದ್ದೀವಿ. ಇದು ಸುಮಾರು 96 ಮೈಲಿ ದೂರದ 2 ಗಂಟೆ ಕಾಲ ಪ್ರಯಾಣ ಇರುತ್ತೆ. ಪೂರ್ತಿ ಇದು ಡೆಸರ್ಟ್ ಏರಿಯಾ. ಇದು ಯಾವುದಪ್ಪ ಅಂದರೆ ಮೊಹಾವೆ ಡೆಸರ್ಟ್ ಏರಿಯಾ ನಮಗೆ ಸಿಗುತ್ತೆ. ಮಾರ್ಗ ಮಧ್ಯದಲ್ಲಿ ಒಂದು ಕಡೆ ನಾವು ನಿಲ್ಲಿಸ್ತೀವಿ. ನೀವಾಗ ಅದನ್ನು ತೋರಿಸ್ತೀವಿ ನೋಡಿ. ಈಗ ನೋಡಿ, ನಾವೀಗ ಇರೋದು ಇಲ್ಲಿ ಜೋಶುವಾ ಟ್ರೀ ನ್ಯಾಷನಲ್ ಪಾರ್ಕು. ಇದು ಸುಮಾರು 44,000 ಎಕರೆನಲ್ಲಿ ಹರಡ್ಕೊಂಡಿದೆ. ಇದು ಒಂದು 4 ರಾಜ್ಯದಲ್ಲಿ ಇದು ಸೇರಿಕೊಂಡಿದೆ. ಯಾವುದ್ಯಾವುದಪ್ಪ ಅಂದರೆ ಅದು ಕ್ಯಾಲಿಫೋರ್ನಿಯಾ, ನೆವಾಡಾ, ಉಥಾ ಮತ್ತು ಆರಿಜೋನ್ನಲ್ಲಿ ಇದೆ. ಇದು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ಯೂಕಾ ಟ್ರೀ ಅಥವಾ ಯೂಕಾ ಪ್ಲಾಮ್ ಟ್ರೀ ಅಂತ ಕರೀತಾರೆ. ಈ ಮರಗಳು ಇಲ್ಲಿಯ ಜೀವಿಸ್ತಕ್ಕ ಒಂದು ಪ್ರಾಣಿಗಳಿಗೆ ಆಹಾರ ಆಗಿದೆ ಅಂತ. ಈಗ ನಿಮಗಿಲ್ಲಿ ಈ ದೂರದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಈ ಗಿಡ ಮರಗಳು ಇವು ಸುಮಾರು 15ರಿಂದ 50 ಅಡಿಯಷ್ಟು ಹೈಟು ಬೆಳೆಯುತ್ತೆ. ವರ್ಷಕ್ಕೆ 3ರಿಂದ 4 ಇಂಚ್ ಅಷ್ಟೇ ಬೆಳೆಯೋದು. ಸುಮಾರು ಇದು ಪೂರ್ಣ ಪ್ರಮಾಣದಲ್ಲಿ ಬೆಳಿಬೇಕಾದ್ರೆ 50ರಿಂದ 60 ವರ್ಷ ಬೇಕು. ಇದರ ಆಯಸ್ಸು ಸುಮಾರು 500 ವರ್ಷಗಳು ಎಂದು ಅಂದಾಜಿಸಲಾಗಿದೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಒಂದು ಡೆಸರ್ಟ್ನಲ್ಲಿ 10ರಿಂದ 15 ಮೈಲಿ ದೂರಕ್ಕೆ ಹೋದರೆ ಟೆಂಪ್ರೇಚರ್ನಲ್ಲಿ ವೇರಿಯೇಷನ್ ಬಹಳ ಆಗುತ್ತೆ. 10ರಿಂದ 12 ಡಿಗ್ರಿ ಅಷ್ಟು ವೇರಿಯೇಷನ್ ಆಗುತ್ತೆ. ಇಲ್ಲಿ ಈಗ ನಾವು ಇರೋ ಜಾಗದಲ್ಲಿ ನಾವೀಗ 49 ಡಿಗ್ರಿ ಇದೆ. ಸ್ವೆಟ್ ಆಗ್ತಾ ಇದ್ದೀವಿ, ಸೆಕೆ ಆಗ್ತಾ ಇದೆ, ತುಂಬಾ ಕಷ್ಟ. ಇದಕ್ಕೆ ನೀರಿನ ಬಾಟ್ಲು ಕೈಯಲ್ಲಿ ಇಟ್ಕೊಂಡು ಯಾವಾಗಲೂ ಓಡಾಡ್ತಾನೇ ಇರಬೇಕು. ಇವ್ರ ಗಾಡೀಲಿ ಹೋಗ್ಬೇಕೇನೋ. ನಾವೀಗ ಗ್ರ್ಯಾಂಡ್ ಕ್ಯಾನಿಯನ್ ವೆಸ್ಟ್ ರೂಮ್ಗೆ ಹೋಗ್ತಾ ಇದ್ವಿ. ಹೋಗಿದ ತಕ್ಷಣ ನಮ್ಮ ಕಾರ್ನ ಅಲ್ಲಿ ಪಾರ್ಕ್ ಮಾಡಿದ ತಕ್ಷಣ ನಾವು ಅಲ್ಲಿ ಟಿಕೆಟ್ ತೊಗೊಳ್ಬೇಕು ಇದೆಲ್ಲ ನೋಡೋದಕ್ಕೆ. ಸೊ ಅವ್ರದ್ದೇ ಆದ ಒಂದು ಬಸ್ನಲ್ಲಿ ನಮ್ಮನ್ನು ಈಗ ಕರ್ಕೊಂಡು ಹೋಗ್ತಾರೆ. Hello. Any drones, weapons, alcohol, animals? No. Okay. Park in here. Tickets at that white dome, and a bus will take you skywalk right here. Okay, thank you. You're welcome. ಇಲ್ಲಿ ನಡ್ಕೊಂಡು ಹೋಗ್ಬೇಕಾ? ಇಲ್ಲ, ಬಸ್ ಆ ಡೋಮ್ ಹತ್ರ ನಿಲ್ಸ್ಬಿಟ್ಟು ಇಲ್ಲಿ ಬಂದು ಪಾರ್ಕ್ ಮಾಡ್ಲಾ? ಈಗ ಈ ಒಂದು ಬಸ್ಸು ದೂರದಲ್ಲಿ ನಿಲ್ಲಿಸಿದಾರಲ್ಲ, ಈ ಬಸ್ಸಲ್ಲಿ ನಾವು ಹೋಗ್ತಾ ಇದ್ವಿ ಗ್ರ್ಯಾಂಡ್ ಕ್ಯಾನಿಯನ್ಗೆ. ನಮ್ಮ ಕಾರ್ಗಳನ್ನ ಪಾರ್ಕಿಂಗ್ ಲಾಟಲ್ಲಿ ಪಾರ್ಕ್ ಮಾಡಿ ಈ ಬಸ್ಸಲ್ಲಿ ನಮ್ಮನ್ನು ಆ ಕ್ಯಾನನ್ಗೆ ಕರ್ಕೊಂಡು ಹೋಗ್ತಾರೆ. ಸುಮಾರು 1-1.5 ಗಂಟೆ ಕಾಲ ಒಂದು ಪ್ರಯಾಣ ಇರುತ್ತೆ. ಅದನ್ನ ನೋಡ್ಕೊಂಡು ಬರ್ತೀವಿ. ಈಗ ಬಸ್ಗೆ ಹೋಗ್ತಾ ಇದ್ದೀವಿ. ಟಿಕೆಟ್ ತೊಗೊಳ್ಬೇಕು. ಇದರಲ್ಲಿ ಪ್ಯಾಕೇಜಸ್ ಇರುತ್ತೆ. $65, $95, $289 ಕೊಟ್ಟರೆ ಪೂರ್ತಿ ಹೆಲಿಕಾಪ್ಟ್ರಲ್ಲೂ ಕರ್ಕೊಂಡೋಗಿ ನಮ್ಮನ್ನು ತೋರಿಸ್ಕೊಂಬರ್ತಾರೆ ಮತ್ತು ಊಟ ಕೊಡ್ತಾರೆ. ಅದಕ್ಕೆ ಹೆಚ್ಚಿನ ದುಡ್ಡನ್ನು ಕೊಡಬೇಕು. ಈಗ ನಾವು ಬಸ್ಸಲ್ಲಿ ಹೋಗಿ ನಿಂತ್ಕೊಳ್ತೀವಿ. ಇನ್ನೊಂದು ಬಸ್ ಬರುತ್ತೆ. ಹಲೋ. ಈ ಗ್ರ್ಯಾಂಡ್ ಕ್ಯಾನಿಯನ್ ಇರೋದು ನಾರ್ತ್ ಆಫ್ ಆರಿಜೋನಲ್ಲಿದೆ. ಅದು ನಿಯರೆಸ್ಟ್ ಸಿಟಿ ಅಂದರೆ ಫ್ಲಾಗ್ಸ್ಟಾಫ್ ಅಂತ ಒಂದು ಸಿಟಿನಲ್ಲಿದೆ. ಈ ಒಂದು ಕ್ಯಾನನ್ ಬಗ್ಗೆ ವಿಶೇಷ ತಿಳ್ಕೊಳ್ಳೋಣ. ಇದು ಸುಮಾರು ಈ 250 ಮೈಲಿಯಷ್ಟು ಉದ್ದ ಇದೆ. 18ರಿಂದ 10 ಮೈಲಿ ತನಕನಷ್ಟು ಅಗಲವಾಗಿದೆ.
ಕಣಿವೆಯ ಆಳ ಎಷ್ಟಿದೆಯಪ್ಪ ಅಂದರೆ ಕೆಲವು ಕಡೆ 2,000 ಇದೆ, 3,000 ಇದೆ, 8,000 ತನಕನೂ ಈ ಒಂದು ಕಣಿವೆ ಆಳ ಇದೆ. ಆ ಕಣಿವೆಯ ಒಳಗಡೆ ಕೊಲರಾಡೋ ರಿವರು ಹರಿತಾ ಇದೆ. ಇದು ಸುಮಾರು 2 ಮಿಲಿಯನ್ ವರ್ಷಗಳ ಹಿಂದೆ ಆಗಿದ್ದು ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ. ಈ ಗ್ರ್ಯಾಂಡ್ ಕ್ಯಾನನ್ ಬಗ್ಗೆ ಒಂದು ಸಣ್ಣ ಮಾಹಿತಿ ತಿಳಿಸೋಣ. ಇದೇನಪ್ಪ ಅಂದರೆ ಈ ಗ್ರ್ಯಾಂಡ್ ಕ್ಯಾನನ್ನು ಸರಿಸುಮಾರು 5 ರಿಂದ 6 ಮಿಲಿಯನ್ ವರ್ಷಗಳು ಕೊಲರಾಡೋ ರಿವರ್ನಲ್ಲಿ ಆಯಿತು ಅಂತ ಇಲ್ಲಿನ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಸುಮಾರು 1540ರಲ್ಲಿ ಈ ಕ್ಯಾನನ್ನು ಸ್ಪ್ಯಾನಿಷ್ ಎಕ್ಸ್ಪ್ಲೋರರ್ಗೆ ಕಂಡುಬೀಳುತ್ತೆ. ತದನಂತರದಲ್ಲಿ ಇದು ಯುನೈಟೆಡ್ ಸ್ಟೇಟ್ಸ್ ನ್ಯಾಷನಲ್ ಪಾರ್ಕ್ ಆಗಿ 1919ರಲ್ಲಿ ರೂಪುಗೊಳ್ಳುತ್ತೆ. ಈ ಗ್ರ್ಯಾಂಡ್ ಕ್ಯಾನನ್ ಎಲ್ಲಿದೆಯಪ್ಪ ಅಂದರೆ ನಾರ್ತರ್ನ್ ಆಫ್ ಅರಿಜೋನಾದಲ್ಲಿದೆ. ಇದು ಸುಮಾರು 270 ಮೈಲಿಯಷ್ಟು ಈ ಉದ್ದ ಇದೆ ಈ ಕ್ಯಾನನ್ನು, ಹಾಗೂ 18 ಮೈಲಿಯಷ್ಟು ಅಗಲ ಇದೆ. ಡೆಪ್ತ್ ಕೂಡ 2,000ದಿಂದ 6,000, 8,000 ಅಡಿಯವರೆಗೂ ಇದೆ. ವಿವಿಧ ಜಾಗದಲ್ಲಿ ಇದನ್ನು ನಾವು ನೋಡೋದಕ್ಕೆ ಹೋಗೋದಕ್ಕೆ ಪಾಯಿಂಟ್ಗಳನ್ನ ಮಾಡಿದ್ದಾರೆ, ಹಾಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ನಮಗೀಗ ಬಸ್ನಲ್ಲಿ ಫಸ್ಟು ಈಗಲ್ ಪಾಯಿಂಟ್ಗೆ ಕರ್ಕೊಂಡು ಹೋಗ್ತಾರೆ. ಈಗಲ್ ಪಾಯಿಂಟಲ್ಲಿ ನಾವು ಇಳಿದು ಅಲ್ಲಿ ಸ್ಕೈ ವಾಕ್ ಅನ್ನೋದು ಒಂದು ಮಾಡಿದ್ದಾರೆ ಹೊಸದಾಗಿ. ಸೊ ನಾವು ಈಗಲ್ ಪಾಯಿಂಟದು ಮೇಲ್ಭಾಗದಲ್ಲಿ ನೋಡಿ ಅಲ್ಲಿ ನಮಗೆ ತೋರಿಸ್ತಾ ಇದ್ದೀವಿ. ಈಗಲ್ ಥರನೇ ಮೇಲ್ಗಡೆಯಿಂದ ಕಾಣಿಸುತ್ತೆ. ಸುಮಾರು 4,000 ಅಡಿ ಆಳದಲ್ಲಿ ಆ ಕೊಲರಾಡೋ ರಿವರ್ ಹರಿಯೋದು ನಮಗೂ ಕಾಣಿಸುತ್ತೆ. ಸೊ ಆದ ನಂತರ ನಾವು ಈಗ ಪಕ್ಕದಲ್ಲಿ ಸ್ಕೈ ವಾಕಿಗೆ ಹೋಗ್ತಾ ಇದ್ದೀವಿ. ಈ ಸ್ಕೈ ವಾಕ್ ಅನ್ನೋದು ಸುಮಾರು ಈ ಕಣಿವೆ ಎಡ್ಜ್ನಲ್ಲಿ ಒಂದು 40 ಅಡಿ ಮುಂದಕ್ಕೆ ಹೊರಚಾಚಿಸ್ಕೊಂಡು ಗ್ಲಾಸ್ನಲ್ಲಿ ಒಂದು ಪ್ಲಾಟ್ಫಾರ್ಮ್ ಮಾಡಿದ್ದಾರೆ ಯು ಶೇಪ್ನಲ್ಲಿ. ಸೊ ಅಲ್ಲಿಗೆ ನಾವು ಹೋಗಿ ಅದನ್ನು ವೀಕ್ಷಣೆ ಮಾಡ್ಬೋದು. ಕೆಳಗಡೆಗೆ ನಮಗೆ ಕಾಣಿಸುತ್ತೆ ಕಣಿವೆ. 44,000 ಅಡಿ ಆಳದಲ್ಲಿರೋ ಒಂದು ಕಣಿವೆ ಕೊಲರಾಡೋ ರಿವರು ಕಾಣಿಸುತ್ತೆ. ಇದಕ್ಕೆ ಸುಮಾರು ಒಂದು $64 ಕೊಟ್ಟರೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮತ್ತು ಯಾವುದೇ ಕ್ಯಾಮ್ರಾಗಳನ್ನ ಕೂಡ ಅಲೋ ಮಾಡೋದಿಲ್ಲ, ಅವರೇ ಫೋಟೋ ತೆಗಿತಾರೆ. ಇದು ಬೇಕಾದರೆ ಹೋಗ್ಬೋದು, ಇಲ್ಲದಿಲ್ಲ ಅವಶ್ಯಕತೆ ಇಲ್ಲ. ಸುಮ್ಮನೆ ಇದನ್ನು ಸ್ಕಿಪ್ ಮಾಡಿದ್ರೂ ಒಳ್ಳೆಯದು. ಆಚೆಯಿಂದನೇ ತುಂಬ ಚೆನ್ನಾಗಿ ಈ ಕಣಿವೆ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ ಹೇಗೆ ಕಾಣಿಸ್ತಾ ಇದೆ ಅಂತ ಈ ಕಣಿವೆ. ಆ ನಂತರ ನಾವು ಪುನಃ ಹೊರಗಡೆ ಬಂದು ಅವ್ರದ್ದೇ ಆದ ಬಸ್ನಲ್ಲಿ ಕುಳಿತುಕೊಂಡು ಹೊರಟ್ವಿ. ಸುಮಾರು ಒಂದು 10 ನಿಮಿಷ ಹೋದ್ಮೇಲೆ ಇನ್ನೊಂದು ವ್ಯೂ ಪಾಯಿಂಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ವ್ಯೂ ಪಾಯಿಂಟು ಗೌನಾ ಪಾಯಿಂಟ್ ಅಂತ. ಈ ಒಂದು ಪಾಯಿಂಟ್ನಲ್ಲಿ ನಾವು ಈ ಕಣಿವೆನ ಬಹಳ ಚೆನ್ನಾಗಿ ನೋಡ್ಬೋದು. 360 ಡಿಗ್ರಿನಲ್ಲಿ ಕೂಡ ಈ ಕಣಿವೆ ನಮಗೆ ಕಾಣಿಸುತ್ತೆ. ಸೊ ಅದು ಬಹಳ ಚೆನ್ನಾಗಿದೆ ನೋಡೋದಕ್ಕೆ. ಬಹಳ ಬಿಸಿಲೂ ಇರುತ್ತೆ, ನಡಿಬೇಕು. ಸುಮಾರು ನಡೆದ ಮೇಲೆ ಈ ಒಂದು ಕಣಿವೆ ಒಳಗಡೆ ಎಲ್ಲ ಸುತ್ತಾಡೋದಕ್ಕೆ ನಮಗೆ ಸಮಯ ಇರುತ್ತೆ, ನೋಡಿಕೊಂಡು ಬರ್ಬೋದು. ಈ ಒಂದು ಗ್ರ್ಯಾಂಡ್ ಕ್ಯಾನಿಯನ್ ಜಾಗದಲ್ಲಿ ವಿಶೇಷವಾದ ಒಂದು ಬುಡಕಟ್ಟು ಜನಾಂಗ ಇದ್ದಾರೆ. ಇವ್ರನ್ನ ಹೌಲಾಪಾಯಿ ಅಂತ ಕರೀತಾರೆ. ಇವರು ಮೂಲತಃ ರೆಡ್ ಇಂಡಿಯನ್ಸ್ ಜನಾಂಗ. ಸುಮಾರು 108 ಮೈಲಿ ಜಾಗ ಈ ಒಂದು ಜಾಗದಲ್ಲಿ ಇವರು ವಿವಿಧ ಕಡೆಯಲ್ಲಿ ಇವರು ವಾಸ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಡೆಯುವ ಎಲ್ಲ ಆ್ಯಕ್ಟಿವಿಟೀಸು, ಪ್ರತಿಯೊಂದು ಮನೋರಂಜನೆ ಇವ್ರು ಕರ್ಕೊಂಬರೋಂಥ ಎಲ್ಲದನ್ನು ಕೂಡ ಇವರೇ ನಿರ್ವಹಣೆ ಮಾಡ್ತಾರೆ. ಸೊ ನಮ್ಮಿಂದ ಏನೆಲ್ಲ ಹಣ ಪಡೀತಾರೆ ಆ ಒಂದು ಜನಾಂಗದವರು ಅದನ್ನು ಉಪಯೋಗಿಸ್ತಾರೆ. ಇವರು ವಿಶೇಷವಾಗಿ US ಗೌರ್ಮೆಂಟಿಂದ ಯಾವುದೇ ಸವಲತ್ತನ್ನು ಪಡೆದೇ ತಮ್ಮದೇ ಜೀವನನ ರೂಪಿಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಎಲ್ಲ ಕಡೆ ಹೋದಾಗ ನಾವು ಎಂಟ್ರಿ ಫೀಗಳನ್ನ ಕೊಡೋದು ಈ ಜನಾಂಗಕ್ಕೆ ಹೋಗ್ತಾಯಿದೆ. ಹುಷಾರು.
ಅಲ್ಲಿ ಕೂತು ಈ ಬಂಡೆ ಮೇಲೆ. ಇಲ್ಲಪ್ಪ. ಹಾಂ. ಇದಾದ್ಮೇಲೆ ನೆಕ್ಸ್ಟ್ ಯಾವ್ದು ಪಾಯಿಂಟು? ಹೋಟೆಲ್ ಹೌದಾ, ಅಷ್ಟೇನಾ? ಇದು ಎರಡೇ ಪಾಯಿಂಟ್ ಅಲ್ಲ? ಎರಡು. ಹೋಗ್ಬೋದು ಹೋಗ್ಬೋದು. ಏನು ಕೇಳಿದೆ ಹೇಳಿ ನೀವು? ಅದೇ ಅದೇ ಅದೇ. ಹ್ಞೂ. ಧನ್ಯವಾದಗಳು ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ. ನಿಮಗೆ ಹೇಗೆ ಅನ್ನಿಸ್ತು? ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೊಸ ಜಾಗದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗೋಣ.